ಲಕ್ಷ್ಮೀ ಬಾರಮ್ಮ ಅಮ್ಮ ನೀ ಸೌಭಾಗ್ಯದ ಲಕ್ಷ್ಮೀ ಬಾರಮ್ಮ ಭಾಗ್ಯದ ಲಕ್ಷ್ಮೀ ಬಾರಮ್ಮ ಅಮ್ಮ ನೀ ತಾಯಿ ಕರುಣಾಮಯಿ ರಕ್ಷಿಸ ಭುವನೇಶ್ವರಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಿ ರಕ್ಷಿಸ ಭುವನೇಶ್ವರಿ ತಾಯಿ ಕರುಣಾಮಯಿ ರಕ್ಷಿಸ ಭುವನೇಶ್ವರಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ತಾಯಿ ಕರುಣಾಮಯಿ ದಲಿತರ ಮನದಲ್ಲಿ ಮಹದಾಸೆಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ದಲಿತರ ಮನದಲ್ಲಿ ಮಹದಾಸೆಗೆ ನಿನಯದ ಮನದಲ್ಲಿ ನೀ ನೆಲೆಸಿರುವೆ ತಾಯಿ ಕರುಣಾಮಯಿ ಸೃಷ್ಟಿಸು ಭುವನೇಶ್ವರಿ ತಾಯಿ ಕರುಣಾಮಯಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ಭುವದಲ್ಲಿ ನೀ ಜನಿಸಿ ದೀನರ ಉದ್ಧರಿಸು. ಅಮ್ಮ ಜಗನ್ಮಾತೆ ಈ ಲೋಕಕ್ಕೆ ಅವತರಿಸಿ ಈ ರೈತರಿಗೆಲ್ಲರ ಮಹಾತಾಯಿಯಾದ ನಿನಗೆ ಜಗನ್ಮಾತೆ ನನ್ನ ನಮಸ್ಕಾರಗಳು. ಅದು ಅಲ್ಲದೆ ರಾಮನಂತ ಮೈದುನ ಲಕ್ಷ್ಮಣನಂತ ಪತಿ ಇದ್ದಾಗ ಎಲ್ಲರೂ ನಮ್ಮನ್ನು ಕೂಡಿ ಸಹಕರಿಸಬೇಕು. ಶ್ರೀರಾಮಚಂದ್ರನಂತ ಪತಿ ಲಕ್ಷ್ಮಣನಂತ ಮೈದುನ ಇವರಿಬ್ಬರಿಗೂ ಮುದ್ದಾದ ತಂಗಿ ಶಿಲ್ಪ ಇದ್ದಾಳೆ. ಇವರೆಲ್ಲರೂ ಯಾವಾಗಲೂ ಹಾಲು ಜೇನಿನಂತೆ ಒಂದುಗೂಡಲೆಂದು ನಿನ್ನಲ್ಲಿ ನಾನು ಭಕ್ತಿಯಿಂದ ಕೈ ಮುಗಿದು ಕೇಳಿಕೊಳ್ಳುತ್ತೇನೆ ತಾಯಿ. ಸದಾ ಕಾಲ 100 ವರ್ಷ ನನ್ನ ಗಂಡನ ಪಾದ ಪೂಜೆಯೇ ನನಗೆ ಸರ್ವಸ್ವ ಎಂದು ಕಾಪಾಡಿಕೊಳ್ಳುತ್ತೇನೆ. ಆ ಪಾದ ಸೇವೆ ಕೊನೆಯವರೆಗೂ ಪೂಜೆ ಮಾಡುವ ಹಾಗೆ ಮಾಡು ತಾಯಿ. ಸೀತಾ ಸೀತಾ ಪೂಜೆ ಮುಗೀತೇನೆ. ಬನ್ನಿ ಸ್ವಾಮಿ, ಈಗ ತಾನೇ ದೇವರ ಪೂಜೆ ಮಾಡಿದ್ದೇನೆ. ಪೂಜೆ ಮುಗಿಯಿತು, ಬನ್ನಿ ಆ ತಾಯಿಗೆ ನಮಸ್ಕರಿಸಿ ಪ್ರಸಾದ ತೆಗೆದುಕೊಳ್ಳೋರು.
ಚಿಕ್ಕ ವಯಸ್ಸಿನಲ್ಲಿ ತಂದೆ ತಾಯಿಗಳನ್ನು ಕಳೆದುಕೊಂಡು ಈ ಸಂಸಾರದ ಭಾರವನ್ನು ಹೊತ್ತು ಜೀವನ ಸಾಗಿಸುವುದರಲ್ಲಿ ನೀ ನನ್ನ ಸತಿಯಾಗಿ ಬಂದು ನನ್ನ ಇಡೀ ಅರ್ಧ ಭಾರವನ್ನೇ ಎಸೆಬಿಟ್ಟೆ ಸೀತಾ. ನಿನ್ನಂತ ಸತಿಯನ್ನು ಪಡೆಯಲು ನಾನು ಪೂರ್ವ ಜನ್ಮದಲ್ಲಿ ಪುಣ್ಯ ಮಾಡಿರ್ಬೇಕು ಸೀತಾ, ಪುಣ್ಯ ಮಾಡಿರ್ಬೇಕು. ಸೀತಾ, ನನ್ನೆರಡು ಕಣ್ಣುಗಳಂತಿರುವ ತಮ್ಮ ಲಕ್ಷ್ಮಣ, ತಂಗಿ ಶಿಲ್ಪ ಇವರ ಮನಸ್ಸಿಗೆ ಯಾವುದೇ ನೋವಾದಂತೆ ನೀ ನೋಡ್ಕೋಬೇಕು ಸೀತಾ, ನೋಡ್ಕೋಬೇಕು. ರೀ, ನನ್ನ ಮೈದುನ ಲಕ್ಷ್ಮಣ, ನಿಮ್ಮ ತಂಗಿ ಶಿಲ್ಪ, ನಿಮಗಿಬ್ಬರಿಗೂ ಮುದ್ದಿನ ತಂಗಿ ಅಂತ ಗೊತ್ತು ರೀ. ಅವರಿಬ್ಬರು ನಿಮ್ಮ ತಮ್ಮ ತಂಗಿ ಅರ್ಪಿಗಿರುವುದು ನಿಜ. ಆದ್ರೆ ನನಗೆ ಮಾತ್ರ ಹೊಟ್ಟೆಯಲ್ಲಿ ಹುಟ್ಟಿದ ಮಕ್ಕಳಿಗಿಂತ ಹೆಚ್ಚು ರೀ ಅವರು. ಅವರ ಬಗ್ಗೆ ನೀವೇನು ಚಿಂತೆ ಮಾಡಬೇಡಿ ರೀ. ಅವರನ್ ಬಿಟ್ರಿ ನಮಗಾದ್ರೂ ಯಾರಿದ್ದಾರೆ ರೀ? ಅದರ ಬಗ್ಗೆ ಏನು ಚಿಂತೆ ಮಾಡಬೇಡಿ. ಮೊದಲು ಬನ್ನಿ, ಕೈಕಾಲು ಮುಖ ತೊಳೆದುಕೊಂಡು ಊಟ ಮಾಡುವರಂತೆ ಬನ್ನಿ. ಸೀತಾ, ದಣಿದು ಬಂದ ಈ ದೇಹಕ್ಕೆ ದಾಹವ ತೀರಿಸಲು ಮನೆಯಲ್ಲಿ ಮುತ್ತಿನಂತ ಹೆಂಡತಿ, ಬೇಸರದ ಮನಸ್ಸಿಗೆ ನಗುವ ತೀರಿಸುವ ತಮ್ಮ ತಂಗಿ, ನಿಮ್ಮೆಲ್ಲರನ್ನು ಪಡೆದ ನಾನೇ ಧನ್ಯ ಸೀತಾ, ನಾನೇ ಧನ್ಯ. ಶಿಲ್ಪ, ಮನೆಯಲ್ಲಿ ತಂಗಿ ಶಿಲ್ಪಾಳ ಸುಳ್ಳೆ ಕಾಣ್ತಿರವಲ್ಲ ರೀ. ಶಿಲ್ಪ ಗೆಳತಿ ಮನೆಗೆ ಹೋಗಿದ್ದಾಳೆ. ಇವತ್ತು ಶ್ರಾವಣ ಸೋಮವಾರ ಪೂಜೆ ಇದೆ ಅಲ್ರಿ, ಅದಕ್ಕೆ ಪೂಜೆ ಮುಗಿಸ್ಕೊಂಡು ಬರ್ತೀನಿ ಅಂತ ಹೇಳಿ ಹೋಗಿದ್ದಾಳ್ರಿ. ಸೀತಾ, ಮತ್ತೆ ಲಕ್ಷ್ಮಣ ನೌಕರಿಗೆ ಅರ್ಜಿ ಹಾಕೋತಂತ ಹೋಗಿದ್ನಲ್ಲ, ಬಂದನೆ? ಇಲ್ರಿ, ಅವನು ಇನ್ನೂ ಬಂದಿಲ್ಲ. ಬನ್ನಿ, ಮೊದಲು ನೀವು ಊಟ ಮಾಡಿ ಬನ್ನಿ. ಬೇಡ ಸೀತಾ, ಅವರಿಬ್ಬರು ಬಂದರ ಮೇಲೆ ಕೂಡಿ ಊಟ ಮಾಡಿದ್ರಾಯ್ತು. ಸೀತಾ, ಬಹಳ ದಿನವಾಯ್ತು ನಿನ್ನ ಬಾಯಿಂದ ಒಂದು ಪ್ರೇಮ ಗೀತೆಯನ್ನು ಕೇಳಿ. ಇದೇನ್ರಿ ನಿಮ್ ಹುಡುಗಾಟ? ಸಣ್ಣ ಮಕ್ಕಳ ರೀತಿ ಈ ರೀತಿ ಹುಡುಗಾಟ ಮಾಡ್ತಾರೇನ್ರಿ? ಇದೆಲ್ಲ ಬೇಡ, ಬನ್ನಿ ಮೊದ್ಲು ಊಟ ಮಾಡಿ ಬರ್ರಿ. ಬರ್ತೀನಿ.
ಈ ನಮ್ಮ ಜೀವನ ಪ್ರೀತಿಯ ಗಾಯನ ಈ ನಮ್ಮ ಜೀವನ ಪ್ರೀತಿಯ ಗಾಯನ ಈ ಪ್ರೇಮಿಗಳ ಮಧುರ ಮಿಲನ ಮಧುರ ಮಿಲನ ಮಧುರ ಮಿಲನ ಪೂರ್ಣ ಚಂದ್ರಿಕೆ ಬಾಳಣ್ಣ ಸನಿಹಕ್ಕೆ ಪೂರ್ಣ ಚಂದ್ರಿಕೆ ಬಾಳಣ್ಣ ಸನಿಹಕ್ಕೆ ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ ನೀ ಜೊತೆ ಸೇರಲು ಎಂಥ ಸುಂದರ ಮನದಲ್ಲಿ ತುಂಬಿದೆ ಪ್ರೀತಿಯ ಸಾಗರ ನೀ ಜೊತೆ ಸೇರಲು ಎಂಥ ಸುಂದರ ಅವಿರಥ ಮಧುರ ಅವಿರಥ ಮಧುರ ಪೂರ್ಣ ಚಂದ್ರಿಕೆ ಬಾಳಣ್ಣ ಸನಿಹಕ್ಕೆ ಪೂರ್ಣ ಚಂದ್ರಿಕೆ ಬಾಳಣ್ಣ ಸನಿಹಕ್ಕೆ ಧನ್ಯವಾದಗಳು ಹೃದಯ ಸಮುದ್ರ ಕಲಗಿ ಹೊತ್ತಿನ ದೇಶದ ದೇವಿ ರೋಷನ್ ಅಣ್ಣ ಅತ್ತಿಗೆ ತುಂಬಾ ಚೆನ್ನಾಗಿದೆ ನಿಮ್ಮಿಬ್ಬರಲ್ಲಿ. ಅದೇ ಅಣ್ಣ ನಿಮ್ಮಿಬ್ಬರ ಪ್ರೇಮ ಗೀತೆ ತುಂಬಾ ಚೆನ್ನಾಗಿದೆ. ಅಲ್ಲ ತಮ್ಮ ಅದು ಹೀಗೆ ಅಲ್ಲ ನಾ ಅದಕ್ಕೆ ಹೇಳಿದ್ನಿ ಬೇಡ ಅಂತ ಹೇಳೋದೇ ಇಲ್ಲ. ಅದು ಹಾಗಲ್ಲಮ್ಮ. ಅತ್ತಿಗೆಮ್ಮ, ಚಿಕ್ಕಂದಿನಿಂದ ತಂದೆ ತಾಯಿಯನ್ನು ಕಳೆದುಕೊಂಡು ತೋಳಾಡುತ್ತಿರುವಾಗ ಈ ಮನೆಗೆ ತಾಯಿಯ ಸ್ಥಾನವನ್ನು ತುಂಬಿದ್ದೀರಿ. ಚಿಕ್ಕಂದಿನಿಂದ ಇಲ್ಲಿವರೆಗೂ ದೊಡ್ಡವನಾಗಿ ಬೆಳೆಸಿದ ಈ ನನ್ನ ಅಣ್ಣ ಅಷ್ಟಿಷ್ಟು ಕಷ್ಟಪಟ್ಟಿಲ್ಲ. ಈ ನನ್ನ ಅಣ್ಣನ ಋಣವನ್ನು ತೀರಿಸಲು ಈ ಜನ್ಮದಲ್ಲಿ ಸಾಧ್ಯವಿಲ್ಲ ಅತ್ತಿಗೆಮ್ಮ, ಸಾಧ್ಯವಿಲ್ಲ. ಅಣ್ಣ ಅತ್ತಿಗೆ ನೀವಿಬ್ರು ನನಗೆ ದರಗಿಳಿದ ದೇವರುಗಳು ಗೊತ್ತಾ? ತಂಗಿ, ನರಮಾನವರನ್ನು ಎಷ್ಟೊಂದು ಹೊಳ್ತಿರುವೆ ಅಮ್ಮ. ನಾವು ಮಾಡಬೇಕಾದ ಕರ್ತವ್ಯವನ್ನು ನಾವು ಮಾಡಿದ್ದೀವಿ ಅಷ್ಟೇ. ಹುಚ್ಚು ತಂಗಿ ಏನನ್ನು ಮಾತನಾಡ್ತಾಳೆ. ಸಾಕ್ರಿ, ಈ ಹುಡುಗಾಟ ಎಲ್ಲ ಸಾಕ್ ಮಾಡ್ರಿ. ಬನ್ನಿ ಎಲ್ರು ಕೈಕಾಲು ಮುಖ ತೊಳ್ಕೊಳ್ಳಿ. ಅಡಿಗೆ ರೆಡಿ ಆಗಿದೆ, ಊಟ ಮಾಡಿವ್ರಿ. ಬೇಗ ನಡೆಯಮ್ಮ, ಹೊಟ್ಟೆ ತುಂಬಾ ತರ್ತದೆ. ಅಣ್ಣ ನಡೆಯೋಣ, ನೀ ನಡೆಯಮ್ಮ, ಊಟ ಮಾಡೋಣ. ಯಾವಾಗ ನೋಡಿದ್ರಿ ನನ್ ಚಿಕ್ಕನ್ನ ಬರೀ ಊಟ ಊಟ ಅಂತಿರ್ತಾನೆ. ಊಟ ಹಾಕ್ಲಾರ್ಕ ಹಿಂಗಾಗೇನೋ ನೋಡೋದು ಹೆಂಗಾಗೈತ್ ನೋಡೋದು. ಇಲ್ಲ
ಇದೇ ಸಂತೋಷದಲ್ಲಿ ಎಲ್ರು ಒಟ್ಟಿಗೆ ಸೇರಿ ಹಾಡೋಣ, ಆಮೇಲೆ ಊಟ ಮಾಡೋಣ. ಸರಿ ನಮ್ಮ ಬಾಳಿನ ಸಿರಿ, ಭಕ್ತಿಗೆ ನಮ್ಮ ತಾಯಿಯ ಸಿರಿ, ಅಮ್ಮ ನಮ್ಮ ಜೀವದ ಗುರಿ, ಭಕ್ತಿಗೆ ನಮ್ಮ ತಾಯಿಯ ಸಿರಿ, ಪ್ರೀತಿಯ ಬಾಗಿನ ನಮ್ಮ ಕೋಟಿಗೆ ಸರಿ, ಪ್ರೀತಿಯ ಹಂಬಲ ಉಸಿರಾಟಕ್ಕೆ ಸರಿ, ರೂಪೇನು ನಮಗೆ ಸ್ವರ್ಗದ ಸಿರಿ. ನಮ್ಮ ಬಾಳಿನ ಸಿರಿ, ಅಣ್ಣ ನನ್ನ ಜೀವದ ಗುರಿ, ಭಕ್ತಿಗೆ ನನ್ನ ತಾಯಿಯ ಸಿರಿ, ಅಣ್ಣ ನನ್ನ ಜೀವದ ಗುರಿ. ಅಣ್ಣನ ಗುಣದಲ್ಲಿ ರಾಮನ ಭಾವನೆ, ಭಕ್ತಿಗೆ ಮಡಿಲಲ್ಲಿ ಕತ್ತಮ್ಮನ ಕರುಣೆ ಇದೆ. ಮನೆ ದೇವರು ಈ ಮನೆಯೇ ದೇಗುಲ, ಸೇರುಗೂಡಿ ನನ್ನ ನಾವು ಕೂಡಿ ಬಾಳುವ. ಸ್ವರ್ಗವೇ ಸರಿ, ಅಣ್ಣ ನಮ್ಮ ಪುಣ್ಯದ ಸಿರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಅಣ್ಣ ನಮ್ಮ ಜೀವದ ಗುರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಅಣ್ಣ ನಮ್ಮ ಜೀವದ ಗುರಿ. ಅಣ್ಣನ ತೋಳಲಿ ಅಪ್ಪನ ಸುಖವಿದೆ, ಅತ್ತಿಗೆ ಮಡಿಲಲಿ ಕತ್ತಮ್ಮನ ಕರುಣೆ ಇದೆ. ಪಾಲಿಸಿ ಪಾಲಿಸಿ ಒದಿಸಿ ಮುದ್ದಿಸಿ ಒಪ್ಪುವ ಗಂಡಿನ ಮನಸ್ಸಿರಿಸುವುದೇ ಗುಲ, ಬಂದೆ ಬಳಿ ಹೂಗಳ ತೋಟವಾದ ಈ ಮನೆ ಸ್ವರ್ಗವೇ ಸರಿ, ಅಣ್ಣ ನಮ್ಮ ಪುಣ್ಯದ ಸಿರಿ, ಪ್ರೀತಿ ನಮ್ಮ ಬಾಳಿನ ಸಿರಿ, ಭಕ್ತಿಗೆ ನಮ್ಮ ತಾಯಿಯ ಸಿರಿ, ಅಣ್ಣ ನನ್ನ ಜೀವದ ಗುರಿ, ಭಕ್ತಿಗೆ ನಮ್ಮ ತಾಯಿಯ ಸಿರಿ. ಬರ್ರಿ, ಈಗಾರ ಊಟ ಮಾಡ್ತೀರಿಲ್ಲ? ಅದ್ಗೆ ಈಗಂತೂ ತುಂಬಾ ಹೊಟ್ಟೆ ಹಸಿತಾ ಇದೆ. ಬಾ, ಮೊದ್ಲು ಊಟ ಮಾಡು. ಅಣ್ಣ ಬಾರೋ ಅಣ್ಣ, ಅದ್ಗೆ ಊಟಕ್ಕೆ ಬಡಿಸ್ತೇವೆ, ಊಟ ಮಾಡೋಣ. ನಡೀರಿ ಹೋಗೋಣ.